ಕೊನೆಗೂ 2020ರ ಕೊನೆಯಲ್ಲಿ ಮೇಘನರಾಜ್ ಕುಟುಂಬದಿಂದ ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು, ಕೊರೋನಾ ಸಂಕಷ್ಟವನ್ನು ಎದುರಿಸಿ ಇದೀಗ ಮೇಘನರಾಜ್ ಅವರ ಕುಟುಂಬ ಹೊರ ಬಂದಿದೆ. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳಿಗೂ ಸಹ ಒಂದು ಗುಡ್ ನ್ಯೂಸ್ ಸಿಕ್ಕಿದ್ದು, ಏನು ಆ ಸಿಹಿ ಸುದ್ದಿ ಎನ್ನುವ ವಿಷಯಕ್ಕೆ ಬರುವುದಾದರೆ, ಮೇಘನರಾಜ್ ಅವರ ಮನೆಯಲ್ಲಿ ಶೀಘ್ರದಲ್ಲೇ ಒಂದು ಸಂಭ್ರಮ ನಡೆಯಲಿದೆ. ಹೌದು, ಆ ಸಂಭ್ರಮ ಬೇರೆ ಏನೂ ಅಲ್ಲ, 2021 ಹೊಸ ವರ್ಷದಲ್ಲಿ ಸುಂದರ್ ರಾಜ್ ಅವರು ತಮ್ಮ ಮೊಮ್ಮಗನಿಗೆ ಅದ್ದೂರಿಯಾಗಿ ನಾಮಕರಣವನ್ನು ಮಾಡಲು ಎಲ್ಲಾ ಸಿದ್ಧತೆಗಳನ್ನು ಇದೀಗ ಆರಂಭಿಸಿದ್ದಾರೆ. ಹಾಗಾದ್ರೆ ಮೇಘನರಾಜ್ ಮಗುವಿನ ನಾಮಕರಣ ಯಾವಾಗ? ಮೇಘನರಾಜ್ ಕುಟುಂಬ ಮತ್ತು ಸರ್ಜಾ ಕುಟುಂಬ ಮೇಘನರಾಜ್ ಮಗುವಿಗೆ ಇಡಲು ಬಯಸಿರುವ ಹೆಸರಾದರೂ ಏನು? ನೋಡೋಣ, ಬನ್ನಿ. ಹೌದು, ಸುಂದರ್ ರಾಜ್ ಅವರು ತಮ್ಮ ಪ್ರೀತಿ ಹಾಗೂ ಮುದ್ದಿನ ಮೊಮ್ಮಗನನ್ನು ಬಹಳ ಪ್ರೀತಿಯಿಂದ ಚಿಂಟು ಎಂದೇ ಕರೆಯುವರು. ಈಗ ಅವರು ಮುದ್ದಿನ ಚಿಂಟುವಿಗೆ ಶಾಸ್ತ್ರೋಕ್ತವಾಗಿ ನಾಮಕರಣವನ್ನು ಮಾಡಲು ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಅಭಿಮಾನಿಗಳು ಕೂಡ ಚಿರು ಅವರ ಮಗನಿಗೆ ಏನು ಹೆಸರಿಡಲಿದ್ದಾರೆ ಎನ್ನುವ ನಿರೀಕ್ಷೆ ಮತ್ತು ಕುತೂಹಲದಲ್ಲಿ ಕಾಯುತ್ತಿದ್ದರು. ಈಗ ಅದಕ್ಕೆ ಉತ್ತರ ಸಿಗುವ ಸಮಯ ಕೂಡ ಹತ್ತಿರವಾಗಿದೆ. ಅಲ್ಲದೆ ಮೇಘನ ಅವರ ಮಗನಿಗೆ ಯಾವ ಅಕ್ಷರಗಳಿಂದ ಹೆಸರನ್ನು ಇಡಬಹುದು ಎನ್ನುವ ವಿಷಯ ಕೂಡ ಅಭಿಮಾನಿಗಳಿಗೆ ಇದೀಗ ದೊರೆತಿದೆ. ಹೌದು, ಈ ಹಿಂದೆ ಸುಂದರ್ ರಾಜ್ ಅವರು ಹೇಳಿದಂತೆ ಮೇಘನರಾಜ್ ಅವರ ಮಗುವಿಗೆ ಫೆಬ್ರವರಿ ಅಥವಾ ಮಾರ್ಚ್, ಅಂದರೆ 3 ತಿಂಗಳು ತುಂಬಿದ ನಂತರ ನಾಮಕರಣದ ವ್ಯವಸ್ಥೆಗೆ ಎಲ್ಲಾ ಸಿದ್ಧತೆಗಳನ್ನು ಇದೀಗ ಮಾಡಿಕೊಳ್ಳಲಾಗುತ್ತಿದೆ. ಇನ್ನು ಈಗಾಗಲೇ ಸರ್ಜಾ ಕುಟುಂಬ ಮತ್ತು ಮೇಘನರಾಜ್ ಕುಟುಂಬ ಎರಡೂ ಕುಟುಂಬಗಳು ಮಗುವಿಗೆ ಹೆಸರನ್ನು ಫಿಕ್ಸ್ ಮಾಡಿದ್ದು, ಚಿರಂಜೀವಿ ಸರ್ಜಾ ಅವರ ಹೆಸರು ಮತ್ತು ಮೇಘನರಾಜ್ ಅವರ ಹೆಸರು, ಎರಡೂ ಹೆಸರು ಬರುವಂತೆ ಹೊಸ ಹೆಸರನ್ನು ಹುಡುಕಿದ್ದಾರೆ. ಹೌದು, ಚಿರಂಜೀವಿ ಸರ್ಜಾ ಎನ್ನುವ ಹೆಸರಿನಿಂದ ಮೊದಲ ಅಕ್ಷರ ಮತ್ತು ಮೇಘನ ಅನ್ನುವ ಹೆಸರಿನಿಂದ ಕೊನೆಯ ಅಕ್ಷರವನ್ನು ತೆಗೆದುಕೊಂಡು ಮೇಘನರಾಜ್ ಅವರು ತಮ್ಮ ಮುದ್ದಿನ ಮಗನಿಗೆ ಚಿಂತನ್ ಅಥವಾ ಚಿರಂತನ್ ಅನ್ನುವ ಹೆಸರನ್ನು ಇಡುವ ಸಾಧ್ಯತೆ ಇದೆ ಅಂತ ಮಾಹಿತಿ ತಿಳಿದು ಬಂದಿದೆ. ಇನ್ನು ಇವೆರಡೂ ಹೆಸರುಗಳಿಗೆ ಜಾತಕ ಫಲಗಳು ತುಂಬಾ ಚೆನ್ನಾಗಿರುವುದರಿಂದ ಎರಡೂ ಕುಟುಂಬಗಳು ಎರಡೂ ಹೆಸರುಗಳಿಗೆ ಸಮ್ಮತಿಯನ್ನು ಕೊಟ್ಟಿದ್ದು, ಇವೆರಡರಲ್ಲಿ ಒಂದು ಹೆಸರನ್ನು ಚಿರಂಜೀವಿ ಸರ್ಜಾ ಅವರ ಮಗನಿಗೆ ಇಡುವುದು ಇದೀಗ ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಇವೆರಡರಲ್ಲಿ ಯಾವ ಹೆಸರು ಚೆನ್ನಾಗಿದೆ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ.